ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇವತ್ತು ನಾನು ತಮಗೆಲ್ಲರಿಗೂ ಕೂಡ ಹಣ ಸಂಪಾದನೆಯ ಒಂದು ಮಾರ್ಗವನ್ನು ತೋರಿಸ್ತಾ ಇದ್ದೀನಿ. ಹಾಂ, ಏನು ನಾನು ಹಣ ಸಂಪಾದನೆಯ ಮಾರ್ಗವನ್ನು ತೋರಿಸೋದಕ್ಕೆ ಯಾವ ರೀತಿಯಾದಂತಹ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ, ಅದನ್ನು ತಾವೆಲ್ಲರೂ ಕೂಡ ಪ್ರತಿಯೊಬ್ಬ ರೈತನಿಗೂ ಕೂಡ ಇವತ್ತು ತಾವು ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡಬೇಕು. ಕಾರಣ ಏನಂತಂದರೆ, ಇದು ರೈತರಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರ. ರೈತರು ತಮ್ಮ ಒಂದು ಸಣ್ಣ ಭೂಮಿಯಲ್ಲಿ 1 ಎಕರೆಯಲ್ಲಿ 1 ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದನೆಯನ್ನು ಮಾಡುವಂತಹ ಒಂದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟನ್ನು ಇವತ್ತು ನಾನು ತಮ್ಮ ಮುಂದೆ ತಂದಿದ್ದೀನಿ ಬಂಧುಗಳೇ. ಇವತ್ತು ಈ ವಿಡಿಯೋವನ್ನು ನೀವು ಎಷ್ಟರ ಮಟ್ಟಿಗೆ ವೈರಲ್ ಮಾಡಬೇಕು ಅಂತಂದರೆ, ಕರ್ನಾಟಕದ ಈ ದೇಶದ ಪ್ರತಿಯೊಬ್ಬ ರೈತನಿಗೂ ಕೂಡ ತಲುಪಿಸುವಂತಹ ಒಂದು ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕಂತೇಳ್ಬಿಟ್ಟು ನಾನು ತಮಗೆ ಕೇಳ್ಕೊತಾ ಇದ್ದೀನಿ. ಆಶ್ಚರ್ಯ ಆಗ್ತಾ ಇದೆಯಲ್ವಾ, ಹೀಗೆ 1 ತಿಂಗಳಿನಲ್ಲಿ 1 ಎಕರೆಯಲ್ಲಿ 1 ಲಕ್ಷ ರೂಪಾಯಿ ಸಂಪಾದನೆಯನ್ನು ಮಾಡೋದಕ್ಕೆ ಸಾಧ್ಯ ಇದೆಯಾ? ಇದು ಖಂಡಿತವಾಗಿಯೂ ಕೂಡ ಅಸಾಧ್ಯದವಾದ ಮಾತು. ಇದು ಆಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ತಕ್ಷಣಕ್ಕೆ ನಮ್ಮ ತಲೆಯಲ್ಲಿ ಬರ್ತದೆ. ಕಾರಣ ಯಾಕೆ ಅಂತಂದರೆ, ನಾವು ವಿಭಿನ್ನವಾದಂಥ ಒಂದು ಪ್ರಯತ್ನವನ್ನು ಮಾಡಿರಲ್ಲ, ಹೊಸ ಆಲೋಚನೆಯನ್ನು ಮಾಡಿರೋದಿಲ್ಲ, ಹೊಸ ವಿಧಾನದ ಮುಖಾಂತರ ಕೃಷಿಯನ್ನು ಮಾಡಿರುವಂಥ ಒಂದು ಕೆಲಸವನ್ನು ನಾವು ಮಾಡಿರೋದಿಲ್ಲ. ನಮ್ಮ ಎಲ್ಲ ರೈತರು, ಈ ದೇಶದ ಪ್ರತಿಯೊಬ್ಬ ಬಹುತೇಕ ರೈತರು ಎಲ್ಲರೂ ಕೂಡ ಪಾರಂಪರಿಕ ವಿಧಾನಗಳನ್ನು ಮಾತ್ರ ಅನುಸರಿಸ್ತಾರೆ, ಟ್ರೆಡಿಷ್ನಲ್ ಮೆಥಡ್ಸ್ಗಳನ್ನು ಮಾತ್ರ ಅನುಸರಿಸ್ತಾರೆ. ಅದರ ಜೊತೆಯಲ್ಲಿ ಟ್ರೆಡಿಷ್ನಲ್ ಮೆಥಡ್ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ಕೃಷಿಯ ವಿಧಾನಗಳನ್ನು ನೀವು ನಿಜವಾಗಲೂ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಕೂಡ ನಿಮ್ಮದೇ ಆದಂತಹ 1 ಎಕರೆಯಲ್ಲಿ 1 ತಿಂಗಳಿಗೆ 1 ಲಕ್ಷ ರೂಪಾಯಿ ನೀವು ಸಂಪಾದನೆಯನ್ನು ಮಾಡಿ ಒಬ್ಬ ಸಾಫ್ಟ್ವೇರ್ ಉದ್ಯೋಗಿಗಿಂತಲೂ ಹೆಚ್ಚಿನ ಹಣವನ್ನು ಸಂಪಾದನೆಯನ್ನು ಮಾಡಿ ಉತ್ತಮವಾದಂತಹ ಒಂದು ಜೀವನವನ್ನು ನಡೆಸುವಂತಹ ಒಂದು ಶಕ್ತಿ ಇದೆ. ಆದರೆ ನಾವೆಲ್ಲರೂ ಕೂಡ ಏನಾಗ್ಬಿಟ್ಟಿದ್ದೀವಿ, ರಾಸಾಯನಿಕ ಗೊಬ್ಬರಗಳು ಅದರ ಮೇಲೆ ನಾವೆಲ್ಲರೂ ಕೂಡ ಅವಲಂಬಿತರಾಗ್ಬಿಟ್ಟಿದ್ದೀವಿ. ಹಾಗಾಗ್ಬಿಟ್ಟು ಇವತ್ತು ನಮ್ಮ ಕೃಷಿ ಪದ್ಧತಿಯಲ್ಲಿ ಸ್ವಲ್ಪ ಭಿನ್ನವಾದಂಥ ಒಂದು ವಿಧಾನವನ್ನು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಕೂಡ ನೀವು 1 ಲಕ್ಷ ರೂಪಾಯಿಯನ್ನು ಸಂಪಾದನೆ ಮಾಡಬಹುದು. ಹೇಗೆ ಅಂತೀರಾ? ಬನ್ನಿ, ನಾನು ತಮಗೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಮಧುಚಂದನ್ ಎನ್ನುವಂಥವರು ಅಮೇರಿಕಾದಲ್ಲಿ ಸುಮಾರು 15 ವರ್ಷಗಳ ಕಾಲ ಸಾಫ್ಟ್ವೇರ್ ಉದ್ಯೋಗಿಯಾಗಿ ಕೆಲಸವನ್ನು ಮಾಡ್ತಾರೆ. ಅವರು ಆಗಾಗ ಬೆಂಗಳೂರಿಗೆ ಬಂದು ನೋಡುವಂತಹ ಸಂದರ್ಭದಲ್ಲಿ ಮಂಡ್ಯದಿಂದ ಬೇರೆ ಕರ್ನಾಟಕದ ಇತರೆ ಭಾಗದಿಂದ ಬೆಂಗಳೂರಿಗೆ ಸಾಕಷ್ಟು ಜನ ವಲಸೆ ಬಂದು ಇಲ್ಲಿ ಕೆಲಸವನ್ನು ಮಾಡಿ ಅತ್ಯಂತ ಕಡಿಮೆ ಸಂಬಳದಲ್ಲಿ ದುಡಿತಾ ಇರುವಂಥದ್ದನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗ್ತದೆ. ಮಧುಚಂದನ್ ಅವರು ಮೂಲತಃ ಮಂಡ್ಯದವರು. 15 ವರ್ಷಗಳ ಕಾಲ ಅಮೆರಿಕಾದಲ್ಲಿ ಕೆಲಸ ಮಾಡಿ ತಮ್ಮದೇ ಆದಂಥ ಒಂದು ಸ್ವಂತ ಕಂಪನಿಯನ್ನು ಕೂಡ ಪ್ರಾರಂಭ ಮಾಡಿ ಸಾಕಷ್ಟು ಹಣ ಸಂಪಾದನೆಯನ್ನು ಕೂಡ ಅವರು ಮಾಡ್ತಾ ಇದ್ರು. ಆದರೆ ಅಷ್ಟೊಂದು ಹಣ ಸಂಪಾದನೆಯನ್ನು ಕೂಡ ಬಿಟ್ಟು ಯಾಕೆ ಅವರು ವಾಪಸ್ಸು ತಮ್ಮ ಊರಿಗೆ ಮಂಡ್ಯಕ್ಕೆ ಬಂದರು ಅನ್ನೋದು ಗೊತ್ತಾ? ಈ ದೇಶದ, ಈ ನಾಡಿನ, ಕನ್ನಡ ನಾಡಿನ ಪ್ರತಿಯೊಬ್ಬರು ಕೂಡ ಕೆಮಿಕಲ್ ಮುಕ್ತ, ರಾಸಾಯನಿಕ ಗೊಬ್ಬರ ಮುಕ್ತ ಆಹಾರ ಪದಾರ್ಥಗಳನ್ನು ತಿಂದು ತಮ್ಮ ಆರೋಗ್ಯವನ್ನು ಉತ್ತಮಪಡಿಸ್ಕೋಬೇಕು ಅನ್ನುವಂಥ ಒಂದು ಬಹುದೊಡ್ಡ ಒಂದು ಉದ್ದೇಶದೊಂದಿಗೆ ಅವರು ವಾಪಸ್ ತಮ್ಮ ಊರಿಗೆ ಬರ್ತಾರೆ. ಬಂದುಬಿಟ್ಟು ಏನು ಮಾಡ್ತಾರೆ ಗೊತ್ತಾ ಅವರು? 2014ರಲ್ಲಿ ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅಲ್ಲಿ ಮಂಡ್ಯ ಆರ್ಗ್ಯಾನಿಕ್ಸ್ ಫುಡ್ಸ್ ಅಂತ ಹೇಳ್ಬಿಟ್ಟು ಒಂದು ಸ್ಟೋರನ್ನು ಕೂಡ ಅವರು ಪ್ರಾರಂಭವನ್ನು ಮಾಡ್ತಾರೆ. ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ಸಂದರ್ಭದಲ್ಲಿ ನಿಮಗೆ ರಸ್ತೆಯ ಪಕ್ಕದಲ್ಲಿ ಆ ಒಂದು ದೊಡ್ಡ ಮಾಲ್ ಕಾಣಿಸ್ತದೆ. ಅಲ್ಲಿ ಸಂಪೂರ್ಣವಾಗಿ ಸಾವಯವ ಕೃಷಿಯಿಂದ ತಯಾರಿಸಿದಂಥ ಎಲ್ಲ ಪದಾರ್ಥಗಳು ನಿಮಗೆ ಸಿಗ್ತವೆ. ಅದು ಎನರ್ಜೆಟಿಕ್ ಪದಾರ್ಥಗಳು, ನಮ್ಮ ಒಂದು ಆರೋಗ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸುವಂತಹ ಒಂದು ವಿಧಾನದೊಂದಿಗೆ ಮಾಡಿದಂತಹ ಒಂದು ಫುಡ್ ಐಟಮ್ಸ್ಗಳು ಅಲ್ಲಿ ಸಿಗ್ತವೆ. ಅವರು 2014ರಲ್ಲಿ ಈ ಒಂದು ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘವನ್ನು ಸ್ಥಾಪನೆಯನ್ನು ಮಾಡುವುದರ ಮುಖಾಂತರ ಸುಮಾರು 12,000 ರೈತರನ್ನು
ಅವರ ಸಾವಯವ ಕೃಷಿಯ ಕಡೆಗೆ ಅವರನ್ನು ತಗೊಂಡು ಬರುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಯಾವುದೇ ರೀತಿಯಾದಂಥ ಕೆಮಿಕಲ್ ಗೊಬ್ಬರಗಳನ್ನು ಹಾಕದೆ, ಯಾವುದೇ ರೀತಿಯಾದಂಥ ಹಣವನ್ನು ಖರ್ಚು ಮಾಡದೇ ಉತ್ತಮವಾಗಿ ಬೆಳೆಯನ್ನು ತೆಗೆದು ಒಂದು ತಿಂಗಳಿಗೆ 1 ಎಕರೆಯಲ್ಲಿ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡುವಂತಹ ಒಂದು ವಿಧಾನವನ್ನು ಅವರಿಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೆ 4,500 ಮಹಿಳೆಯರನ್ನು ಕೂಡ ಅವರು ಒಗ್ಗೂಡಿಸಿ ಈ ಒಂದು ವಿಧಾನಕ್ಕೆ ಅವರನ್ನು ತರುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಮಧುಚಂದನ್ರವರು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಲ್ಲಿ ಪದವಿಯನ್ನು ಪಡೆದಂಥವರು. ಈಗ ಅವರು ICAR ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ ರಿಸರ್ಚ್ನ ನಾಮಿನೇಟೆಡ್ ಸದಸ್ಯರು ಕೂಡ ಆಗಿದ್ದಾರೆ. ನೀವು ಕೂಡ 1 ತಿಂಗಳಿಗೆ 1 ಎಕರೆಯಲ್ಲಿ 1 ಲಕ್ಷ ರೂಪಾಯಿ ಸಂಪಾದನೆಯನ್ನು ಮಾಡಬೇಕು ಅಂತಂದರೆ ಅವರ ಒಂದು ಸಂಪರ್ಕ ಸಂಖ್ಯೆಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಅಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ನಿಮಗೆ ಒಂದು ಹೊಸ ವಿಧಾನದ ಮುಖಾಂತರ ಹೇಗೆ ಕೃಷಿಯಲ್ಲಿಯೂ ಕೂಡ ನೀವು ಯಾವುದೇ ರೀತಿಯಾದಂಥ ಹೆಚ್ಚು ಹಣವನ್ನು ಖರ್ಚು ಮಾಡದೆ, ಹೆಚ್ಚು ನೀರನ್ನು ಖರ್ಚು ಮಾಡದೆ 1 ತಿಂಗಳಿಗೆ 1 ಎಕರೆಯಲ್ಲಿ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡುವಂತಹ ವಿಧಾನವನ್ನು ಉಚಿತವಾಗಿ ನಮ್ಮ ನಾಡಿನ ರೈತರಿಗೆ ತಿಳಿಸಿಕೊಡುವಂತಹ ಒಂದು ಕೆಲಸವನ್ನು ಮಧುಚಂದನ್ರವರು ಮಾಡ್ತಾ ಇದ್ದಾರೆ. ಸಾಫ್ಟ್ವೇರ್ ಉದ್ಯೋಗಿ, ರೈತನಾಗಿ ಪರಿವರ್ತನೆಯಾಗಿ ಸಾವಯವ ಕೃಷಿಯ ಎಲ್ಲ ಪದಾರ್ಥಗಳನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಿಕೊಡಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರುವಂಥವ್ರು ಯಾರು ಅಂತಂದರೆ ಮಧುಚಂದನ್ರವರು. ಈ ಮಧುಚಂದನ್ರವರ ಒಂದು ಏನು ಕೃಷಿ ಪದ್ಧತಿ ಇದೆ, ಸಾವಯವ ಕೃಷಿ ಪದ್ಧತಿ ಇದೆ, ಇದನ್ನು ನೀವು ಖಂಡಿತವಾಗಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಮ್ಮ ದೇಶದಲ್ಲಿ ಬಹುತೇಕ ರೈತರು ಕೃಷಿಯಲ್ಲಿ ನಷ್ಟವನ್ನು ಮಾಡಿಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥ ಒಂದು ಕೆಲಸ ನಡೀತಾ ಇದೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರವು ಕೂಡ ಕೃಷಿ ಕಾಯ್ದೆಗಳನ್ನು ಬದಲಾವಣೆ ಮಾಡಿ ರೈತರನ್ನು ಗುಲಾಮರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕಾಗಿ ಬಂಧುಗಳೇ, ಇಂಥ ಒಂದು ನವನವೀನ ವಿಭಿನ್ನ ರೀತಿಯಾದಂತಹ ಒಂದು ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ತಾವು ಕೂಡ ತಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಬಹುದು, ಯಾವುದೇ ರೀತಿಯಾದಂಥ ಒಂದು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗ್ಬಿಟ್ಟು ನೀವು ಈ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಳ್ಳಿ. ಯಾವುದೇ ರೀತಿಯಾದಂಥ ಸರ್ಕಾರಗಳು ಕೂಡ ಇವತ್ತು ನಮ್ಮ ಕೈ ಹಿಡಿಯುವಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ. ಹಾಗಾಗ್ಬಿಟ್ಟು ಇವತ್ತು ಬೆಂಬಲ ಬೆಲೆಯೂ ಕೂಡ ಸಿಗ್ತಾ ಇಲ್ಲ, ಬೆಂಬಲ ಬೆಲೆಗೂ ಕೂಡ ಕೊಕ್ಕೆ ಇಡುವಂತಹ ಒಂದು ಕೆಲಸ ನಡೀತಾ ಇದೆ. ರೈತರು ಬೆಳೆಯುವಂತಹ ಒಂದು ಏನು ಬೆಳೆಗಳಿಗೆ ಸೂಕ್ತವಾದಂತಹ ಒಂದು ಬೆಲೆ ನಿಗದಿ ಸಿಗ್ತಾ ಇಲ್ಲ. ಹಾಗಾಗ್ಬಿಟ್ಟು ರೈತರು ಇವತ್ತು ಸಾಕಷ್ಟು ತೊಂದರೆಯಲ್ಲಿದ್ದಾರೆ. ಅಂತಹ ಒಬ್ಬ ರೈತರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ, ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಲಿ, ಎಲ್ಲ ರೈತರು ಕೂಡ ತಮ್ಮ ಒಂದು ಜಮೀನಿನಲ್ಲಿ ಉತ್ತಮವಾದಂತಹ ಒಂದು ಬೆಳೆಯನ್ನು ಬೆಳೆಯುವುದರ ಮುಖಾಂತರ ತಾವು ಕೂಡ ಶ್ರೀಮಂತ ವ್ಯಕ್ತಿಗಳಾಗಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ತಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸಂಪರ್ಕ ಸಂಖ್ಯೆಯನ್ನು ತಾವು ಕೂಡ ಸಂಪರ್ಕ ಮಾಡಿ ಉಚಿತವಾದಂಥ ತರಬೇತಿಯನ್ನು ಪಡೆದುಕೊಳ್ಳಿ. ತಾವು ಕೂಡ 1 ಎಕರೆಯಲ್ಲಿ 1 ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದನೆಯನ್ನು ಮಾಡಿ ಉತ್ತಮವಾದಂಥ ಒಂದು ಜೀವನವನ್ನು ಕಟ್ಕೋಬೇಕಂತೇಳಿ ಹೇಳ್ತಾ ನಮ್ಮ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿಯಾದಂಥ ಉನ್ನತ ಮಟ್ಟದ ವಿಚಾರಗಳನ್ನು, ವಿಭಿನ್ನವಾದಂಥ ಒಂದು ವಿಷಯಗಳನ್ನು ತಿಳಿಸೋದಕ್ಕೆ ನಾನು ಪ್ರತಿ ವಾರ ನಿಮಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಈ ವಿಡಿಯೋವನ್ನು ನೋಡುವುದರ ಮುಖಾಂತರ ತಮ್ಮ ಒಂದು ಜೀವನದಲ್ಲಿ ತಾವು ಕೂಡ ಮುಂದೆ ಬರಬೇಕು ಅನ್ನುವಂಥದ್ದು ಮಹತ್ತರವಾದಂಥ ಒಂದು ಉದ್ದೇಶವಿದ್ದುಕೊಂಡು ಈ ಚಾನಲನ್ನು ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ದೇಶದ ಎಲ್ಲ ರೈತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ